ರೀ ಇನ್ನೊಂದು ಮನೆಗೆ ಹೋಗ್ಬಿಟ್ಟು ದಿನ ಆಯ್ತು ಮನೆ ಕಡೆ ಹೋಗ್ಬಿಟ್ಟು ಆಗಲೇ ಒಂದು 6 ತಿಂಗಳು ಮ್ಯಾಲೆ ಆಯ್ತೇನೋ ಮತ್ತೆ ಆವಾಗ ನಾನು ಬಸ್ರಿ ಅಂತ ಅಂದಾಗ ಒಂದು ಕಿತ ಹೋಗ್ಬಿಟ್ಟು ಬಂದಿದ್ದು ಆಮೇಲೆ ಹೋಗಲೇ ಇಲ್ಲ ನಾನಂತೂ ಆ ಸಾವುಕಾರನ ಜೊತೆ ಒಂದು ಕಿತ ಹೋಗಿದ್ದೆ ಈ ಮನೆ ನಂದು ಅಂತ ತೋರ್ಸಕ್ಕೆ ಅದು ಬಿಟ್ಬಿಟ್ಟು ನಾನು ಆ ಕಡೆಗೆ ತಲೆ ಹಾಕೊಂಡು ಮನೆ ಕಂಡಿಲ್ಲ ಇಷ್ಟೊತ್ತಿಗಾಗಲೇ ಒಳ್ಳೆ ನಾಗವಲ್ಲಿ ಮನೆ ಆದಂಗೆ ಆಗೋಗ್ಬಿಟ್ಟಿದ್ರಿ ಎಲ್ಲ ಕ್ಲೀನ್ ಮಾಡಿ ಅದು ಇದು ಧೂಳು ಗಿಡೆಲ್ಲ ಕೊಡ್ವಿ ಮಾಡಿ ಬರೋತ್ತಿಗೆ ಅದು ಯಾ ಕಾಲ ಆಯ್ತದ ಏನೋ ನಾಲ್ಕಣೆ ರೀ ಯಪ್ಪ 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 ಶಿವನಿ ಅದಕ್ಕೆ ಏನಿಯ ಸರ್ನ ಹೋಗಿ ಧೂಳು ಗೀಳು ಎಲ್ಲ ಕೊಡ್ದು ಸಾರಿಸಿ ಕೊಡವಿ ಎಡವಿ ಎಲ್ಲ ಮಾಡಿ ಅಯ್ಯಪ್ಪ ಮಾಡೋ ಅಷ್ಟೊತ್ತಿಗೆ ಸುಸ್ತಾಯ್ತದೆ ಮಗ ನೀವು ಈಚೆ ಕಡೆ ಕೂರಿಸ್ಕೊಂಡು ಮಾತಾಡಿಸ್ತೀರಿ ನಾನು ಅಷ್ಟಾಗ ಒಳಗಡೆ ಎಲ್ಲನೂ ಧೂಳು ಗೀಳೆಲ್ಲ ಕೊಡ್ಬಿಟ್ಟು ಅಥವಾ ಹೆಂಗೋ ಕ್ಲೀನ್ ಮಾಡ್ಬಿಡ್ತೀನಿ ನಾನು ವೆತ್ತಾಗೆ ಸುಮ್ಮನೆ ಧೂಳನ್ನ ಮಗನ ಕರ್ಕೊಂಡೋಗಿ ಆ ಮಗಕ್ಕೂ ಸುಮ್ಮನೆ ಘಾಸಿ ಆಗೋಗ್ಬಿಡ್ತದೆ ಸುಮ್ಕೆನೆ ಯಾಕೆ ಮಗುಗೆಲ್ಲನೂ ಘಾಸಿ ಆಗೋದು ಅದಕ್ಕೇನೇ ಸರ್ನ ಹೋಗಿ ಕ್ಲೀನ್ ಮಾಡೋಣ ನಿನ್ನ ಮಗಳನ್ನ ನೀನೇ ಎತ್ಕೊಳವ ನಾನೇನೇ ಬೇಕಾದ್ರೆ ಕಸ ಪಾತ್ರೆ ಎಲ್ಲ ಗುಡಿಸ್ಕೊಂಡು ನಾನೇ ಮಾಡ್ಕೊತೀನಿ ನಂಗೆ ಹೆಣ್ಣು ಮಗನ ಮಕ ತೋರಿಸ್ಬಿಡ ನನಗೆ ನಾನು ಅವತ್ತಿಂದ ನನಗೆ ಹೇಳಿಲ್ವಾ ಎಣ್ಣೆ ಇಟ್ಕೊಂಡು ನಂಗೆ ಹಾಕಿಲ್ಲ ಅಂತ ಹೇಳ್ಬಿಟ್ಟು ಎಣ್ಣೆ ಇಟ್ಕೊಂಡ್ರೆ ಆಗಕ್ಕಿಲ್ಲ ಅಂತ ಹೇಳ್ಬಿಟ್ಟು ನಿನ್ನ ಮಕ ಮುಚ್ಚ ಎಳ್ಳೆಣ್ಣೆ ಮದುವೆ ಮಾಡ್ಕೊಂಡಿದ್ಯಾ ಮತ್ತೆ ಅವ್ರು ಎಣ್ಣೆ ಇಟ್ಲಲ್ವೇ ಗಂಡ ಇಟ್ಕೊಂಡೇನಿಯ ಮದುವೆ ಮಾಡ್ಕೋಬೇಕಿತ್ತು ನಿನ್ನ ಮಕ ಮುಚ್ಚ ಸರಿ ಸರಿ ಬಿಡು ಆಯ್ತು ಅದಕ್ಕೆಲ್ಲ ಯಾ ಕಯ್ಯ ಅಂದ್ಬಿಟ್ಟು ತಲೆ ಕೆಡ್ತದ ನಿನ್ ಕೈ ಗುಡ್ತಾ ಇದ್ರೆ ನೀಯ ಓ ಏನಪ್ಪ ಎಂಡ್ರನ್ನ ಮಕ್ಕಳನ್ನೆಲ್ಲ ಕರ್ಕೊಂಡಾಗ್ಲೇ ನೀ ಊರ್ ಬಿಟ್ಬಿಟ್ಟು ಹೋಯ್ತಾ ಇದ್ದಂಗಿದ್ಯಾ ಊರ್ ಬಿಟ್ಬಿಟ್ಟು ಯಾಕೆ ಹೋಗೋಣ ನಮ್ದು ಅಂತ ಸ್ವಂತ ಮನೆ ಅಂತ ನಮ್ಮ ಅಪ್ಪ ಕೊಡ್ಸ್ ಮಾಡ್ಕವ್ನಿ ಅಲ್ಲಿಗೆ ನೀವು ಹೋಯ್ತಾ ಇದೀವಿ ನಮ್ಗೇನು ಊರ್ ಬಿಟ್ಬಿಟ್ಟು ಓಡೋಗ ಅಂತ ಕರ್ಮ ನಾವೇನು ಅಂತದ್ ಮಾಡಿದೀವಿ ಊರ್ ಬಿಟ್ಬಿಟ್ಟು ಓಡೋಗ ಅಂತದ್ ಏನು ಮಾಡಿದೀವಿ ನಾವು ಊರ್ ಬಿಟ್ಬಿಟ್ಟು ಹೋಯ್ತಿದೀವಿ ಊರ್ ಬಿಟ್ಬಿಟ್ಟು ಸಂದ ಕೇಳ್ತೀರ ಬಿಡಿ ನೀವೆಲ್ಲರೂ ಊರ್ ಬಿಟ್ಟು ಹೋಯ್ತೀವಿ ಹಂಗೆ ಹೋಯ್ತೀವಿ ಹಿಂಗೆ ಹೋಯ್ತೀವಿ ಅಂತ ಹೇಳ್ಬಿಟ್ಟು ಜನಕ್ಕೆ ಇಷ್ಟು ಹೇಳಿದ್ರೆ ಸಾಕು ಅಷ್ಟು ಮಾತಾಡ್ತೀರಾ ನೀವಂತೂ ಓನ ಕಣಮ್ಮ ಬಾಯ್ ಮಾತು ಕೇಳ್ದೆ ಲಗೇಜ್ ಸಮೇತ ಹೋಯ್ತಿದ್ರಲ್ಲ ಬ್ಯಾಗ್ ತುಂಬ್ಕೊಂಡು ಮಗನ್ ಕರ್ಕೊಂಡು ಎಲ್ಲ ಮಾಡ್ಕೊಂಡು ಅದಕ್ಕೆ ನಿನಗೆ ಏಳ್ಗೋ ಹೊಂಟ್ರಲ್ಲ ಸವಾರಿ ಅಂತ ಕೇಳ್ದೆ ಸರಿ ಕಣಮ್ಮ ಹೋಗ್ರಿ ಒಳ್ಳೇದಾಗ್ಲಿ ಈ ಊರಾಗೇನೇ ಇಲ್ಲ ಅಂತ ಮನೆ ಕಟ್ಸೋಗೋನೆ ನಮ್ಮ ಅಪ್ಪ ಊರಾಗಲ್ಲಿ ಇಲ್ಲಿ ಇಡೀ ಊರಾಗೇನಿಯ ನಮ್ಮ ಮನೆ ಅಂತ ಮನೆ ಯಾವ್ದು ಇಲ್ಲ ಸುಮ್ಮನೆ ಗಂಡನ ಮನೆಗೆ ಇರ್ಬೇಕಲ್ಲ ಅಂತ ಬಂದಿಲ್ಲಿದ್ದೆ ಅಷ್ಟೇ ಏನಿಯ ಈಗಿನ್ನೇನಂತ ಎಲ್ಲಿದ್ರು ಒಂದೇ ಆರಾಮಾಗಿ ಹೋಗ್ಬಿಟ್ಟು ಅಲ್ಲೇ ಸೆಟ್ಲಾಗನ ನಿಮ್ಮೂರು ಸವಾಸನಿಯ ಬ್ಯಾಡ ದೊಡ್ಡ ನಮಸ್ಕಾರ ಅಂತ ಹೋಯ್ತಾ ಇದ್ವಿ ಸ್ವಂತ ಮನೆ ಬಿಟ್ಬಿಟ್ಟು ಇಲ್ಲಿ ಯಾಕೆ ಬಂದು ಗಂಡನ ಮನೆಗೆ ಇರಬೇಕು ಅಂತ ಹೇಳ್ಬಿಟ್ಟು ಇವ ಮುಂದುರಂಕಾರ ಮಾತ್ರ ಕಡಿಮೆ ಆಗಕ್ಕಿಲ್ಲ ಬಿಡು ಏನು ಕಮ್ಮಿ ಆದ್ರೂ ಈ ಮುಂದುರಂಕಾರ ಕಡಿಮೆ ಹಾಕಿಲ್ಲ ಆ ಸಾವುಕಾರಂದು ಹುಟ್ಟಾಡ್ಕಕ್ಕಿಲ್ಲ ಅಯ್ಯೋ ಬಿಡತ್ತ ಹೋಯ್ತ ದಾರಿನಾಗೆಲ್ಲ ಕಿತ್ತಾಡ್ಕೊಂಡು ಜಗಳ ಮಾಡ್ಕೊಂಡು ಹೋಯ್ತೀವಲ್ವೇ ನಿಂಗೇನು ಅನ್ಸಕ್ಕಿಲ್ವಾ ಮತ್ತೆ ಅವೈ ಮಾತಾಡಿ ಸರಿನೇ ಊರ್ ಬಿಟ್ಬಿಟ್ಟು ಹೋಯ್ತಾ ಇದ್ದೀರಾ ಅಂತಂದ್ರೆ ನಾವೇನು ಸಾಲ ಮಾಡೋಯ್ತಿದೀವ ಎನ್ನ ಮಾಡೋಯ್ತಾ ಇದೀವ ಹೆಂಗೆ ಹೇಳ್ತಾ ನೋಡಿ ನಮ್ಗೇನು ಕಮ್ಮಿ ನೋಡಿ ಈಗ ಎಲ್ಲ ರೂಪಾಯಿ ಐತಲ್ಲ ನಮ್ಮ ಮನೆಗೆ ಏನೇನು ಬೇಕೋ ಎಲ್ಲನೇ ತಂದ್ಬಿಡೋಣ ವಾಷಿಂಗ್ ಮಿಷಿನ್ ಫ್ರಿಡ್ಜ್ ಎಲ್ಲನೂ ಆಮೇಕಿಂದ ಒಂದು ಅಂಗಡಿ ಶುರು ಮಾಡ್ಕೊಳ್ಳೋಣ ಅಷ್ಟೇನಿಯ ಈ ಊರು ಸವಾಸನಿಯ ಸಾಕು ನೋಡಿರಿ ವಾರ್ಡನ್ ಬಿರ್ಬಿರ್ನ ಯಪ್ಪ ಲೆಕ್ಕಾಚಾರಿ ನಾನು ಆಂಡ್ರೂ ಹೆಸ್ರಿಗೆ ಈ ಮನೆನೂ ಹೋಗೈತಿ ಅಂತ ಅನ್ಕೋತೀನಿ ನಾನಂತೂ ಯಾಕಂದರೆ ಶಾರದಿ ಹೆಸ್ರನ್ನಾಗ ಬರೆಸ್ಕೋಬೇಕಾದ್ರೆ ಶಾರದಿ ಕೈಯಿಂದ ಆಸ್ತಿ ಎಲ್ಲ ಬರೆಸ್ಕೋಬೇಕಾದ್ರೆ ಈ ಮನೆನೂ ಅತ್ತಾಗಿರ್ಲಿ ಅಂತ ಹೇಳ್ಬಿಟ್ಟು ಅದಕ್ಕೆ ಸಂದಕ್ಕಿತ್ತು ಓದಿನ ಕರ್ಕೊಂಬಂದಿದ್ಲು ಕಣ ಕರ್ಕೊಂಬಂದ್ಬಿಟ್ಟಿದ್ಲು ಮನೆ ನೋಡಿ ಸಂದಕೈತೆ ನೋಡು ಅಕ್ಕಪಕ್ಕ ಎಲ್ಲ ತ್ವಾಟ ಮರ ಗಿಡ ಸಂದಕೈತೆ ಅಂತ ಹೇಳ್ಬಿಟ್ಟು ಅತ್ತಾಗಿರ್ಲಿ ಅಂತ ಹೇಳ್ಬಿಟ್ಟು ಈ ಮನೆನೂ ಸೇರಿಸ್ಬಿಟ್ಟು ಅತ್ತಾಗ ಬರ್ಕೊಬಿಟ್ಟಿದ್ದೆ ಹೆಂಗೋ ಬರೆಸ್ಕೊಬಿಟ್ಟಿದ್ದೆ ನನ್ನ ಹೆಸ್ರಿಗೆ ಆದರೆ ನಾನು ಆಂಡ್ರು ನಾನು ಬರೆಸ್ಕೊಂಡ್ರವೆಲ್ಲ ಸೇರಿ ಅವಳ ಹೆಸ್ರು ಬರೆಸ್ಕೊಬಿಟ್ಟವಳಲ್ಲ ಮನೆಯಾಳಿ ನೋಡ್ತಾ ಇರು ಹೆಂಗನ ಮಾಡಿ ವಾಪಸ್ ನನ್ನ ಹೆಸ್ರು ಬರ್ಸ್ಕೋಬೇಕು ಲೆಕ್ಕಾಚಾರಿ ಇದು ಮನೆ ಐತಿ ಅಂತ ಹೇಳ್ಬಿಟ್ಟು ನಾನು ಎಂಡ್ರೂ ಗೊತ್ತಿಲ್ಲ ಅದಕ್ಕೇನಿಯ ಅವಾಗವಾಗ ಬಂದು ತಣ್ಣಗೆ ತಂಪಾಗಿದ್ದಿಲಿ ಆರಾಮಾಗಿ ಓಡಾಡ್ಕೊಂಡು ತಿನ್ಕೊಂಡು ಉಣ್ಕೊಂಡು ಕುಡ್ಕೊಂಡು ಮಜಾ ಮಾಡ್ಕೊಂಡು ಅದಕ್ಕೇನಿಯ ವಾರಕ್ಕೊಂದು ಕಿತ ಬಂದ್ಬಿಟ್ಟು ಈ ಮನೆಗಿದ್ದು ಹೋಯ್ತೀನಿ ಆ ಶಾರದಿಗಿನ್ನೂ ಗೊತ್ತಿಲ್ಲ ಈ ಮನೆ ಬರ್ಸ್ಕೊಂಡಿವ್ನಿ ಅಂತ ಹೇಳ್ಬಿಟ್ಟು ಆದ್ರೂ ಸೌಕರ್ಯ ಪಾಪ ಶಾರದಿ ಎಲ್ಲ ಪಾಪ ಅವಳೆಲ್ಲ ನನ್ನ ಹಸ್ತಿನೇನಿಯ ಬರ್ಸ್ಕೋಬೇಕು ಅಂತ ಹೇಳ್ಬಿಟ್ಟು ನನಗೆ ಸಂದ ಕುಡಿಸ್ಬಿಟ್ಟು ನನ್ನ ಹತ್ರ ನೀನು ಎಲ್ಲ ಸೈನ್ ಹಾಕ್ಸ್ಕೊಬಿಟ್ರಲ್ವೆಲ್ಲ ಓ ಪಾಪ ಅಂತ ಬೇರೆ ಅಂತೀಯ ಮನೆಯಾಳಿ ಬಿಟ್ಟಿದ್ರೆ ನನ್ನ ಹೆಸ್ರನ್ನಾಗ ಇವತ್ತೈತಲ್ಲ ಆಸ್ತಿ ಅದು ಎಲ್ಲನೂ ಶಾರದಿ ಹೆಸ್ರಿಗೆ ನೀವು ಹೊಂಟೋಗ್ಬಿಡೋದು ನಿನಗೇನು ಗೊತ್ತಾಯ್ತದೆ ಸುಮ್ಗಿರು ಒಳ್ಳೆ ಸಂದಕ್ಕೆ ಇದು ಮಾಡ್ತೀಯ ನೀನಂತೂ ಹಂಗಲ್ಲ ಸಾವುಕಾರೆ 2 ಎಕರೆ ಜಮೀನು ಜೊತೆಗೆ ಮನೆನೂ ಸೇರಿ ಬರ್ಸ್ಕೊಬಿಟ್ಟಿದ್ರಲ್ಲ ಅದೇನಿಯ ಪಾಪ ಅವ್ರಿಗಿರಕ್ಕೊಂದು ಮನೆನೂ ಇಲ್ಲ ಅದಕ್ಕೇನೆ ಯಾಕಲ ಆ ಎಳೆ ಮನೆ ಇರಕ್ಕೆ ಬಿಟ್ಟಿದ್ದೀನಲ್ಲ ಹಳೆ ಮನೆ ಇವಾಗ ಅಲ್ಲೇ ಬಿದ್ದವಳಲ್ಲ ನಾನು ಹೋಗಿ ನನ್ನ ಕೇಳಿದಿನ ಆ ಎಳೆ ಮನೆನೂ ಬರ್ಸ್ಕೊಳಕ್ಕೆ ನೋಡಿದ್ಲು ಕಂತ್ರಿ ನಾನು ಬರ್ಕೊಟ್ಟೇನೆ ಬರ್ಕೊಡ್ಲಿಲ್ಲ ನಾನಂತೂ ಸಾಯ್ಲಿ ಬಿಡು ನೋಡು ನಾನು ಇಲ್ಲಿಗೆ ಬರೋದು ಹೋಗೋದು ನಾನು ಎಂಟ್ರಿಗೆ ನಾನು ಹೇಳ್ದೆ ಅಂದ್ರೆ ಲೆಕ್ಕಾಚಾರಿ ಸುಮ್ಕಿರಕ್ಕಿಲ್ಲ ಈಗಲೇ ಹೇಳಿದ್ದೀನಿ ಸರಿ ಹಂಗೋ ನೆಮ್ಮದಿಗೆ ಇಲ್ಲ ನಾನು ನೆಮ್ಮದಿಗೆ ಆರಾಮಾಗಿ ಇವನಿ ಇಲ್ಲಿ ಇಲ್ಲ ಸಾವುಕಾರೆ ಹೇಳಕ್ಕಿಲ್ಲ ನೀನು ಭಾಳ ನಿಯತ್ತಿನ ಮನ್ಸಿಯ ಬಿಡ್ಲಾ ನೀನು ಭಾಳ ನಿಯತ್ತಿನ ಮನ್ಸಿಯ ಲೆಕ್ಕಾಚಾರಿಯ ಪಕ್ಕದ ಮನೆಗೆ ಒಂದು ಪಿಗರ್ ಐತೆ ಕಣ್ಲ ಯಾವಾಗೂ ನನ್ನೇ ನೋಡ್ತಾ ಇರ್ತದೆ ಬಂದಾಗೆಲ್ಲ ನನ್ನ ಕಡೆ ನೀನು ನೋಡ್ತಾ ಇರ್ತದೆ ಮಾತಾಡ್ಸೋಣ ಅನ್ಕೋತೀನಿ ಆದರೆ ನೋಡಣಿ ಸುಮ್ಮನೆ ಅಂತ ಸುಮ್ಮನಾಗ್ಬಿಟ್ಟೆ ಹೆಂಗ್ಲ ಪಕ್ಕದ ಮನೆ ಪಿಗರು ಪರವಾಗಿಲ್ವೇ ನಮ್ಗೊಂದು ಕದ್ದಾಳೆ ಅಯ್ಯೋ ಸಾವುಕಾರೆ ಅದೆಲ್ಲ ನನಗೇನು ಗೊತ್ತು ಸಾವುಕಾರೆ ಅವೆಲ್ಲ ಇವಾಗ ನಮ್ಗೆ ಯಾಕೆ ಹೇಳಿ ನೋಡಿರಿ ಅತ್ತಾಗೆ ಒಳ್ಳೆನ ಇಲ್ಲಿ ಕುಂತ್ಕೊಂಡು ಏನು ಮಾಡಿದೆ ಎಳ್ನೀರು ಕುಡಿದಿದ್ದಾಯ್ತು ನೆನ್ನೆ ಬಂದರು ಇನ್ನೂ ಹೋಗಿಲ್ಲ ಸುಮ್ಕೇನಿ ಯಾಕೆ ನೋಡಿರಿ ಹೋಗೋಣ ಅಯ್ಯೋ ಇರಲ್ಲ ಆ ಪಕ್ಕದ ಮನೆ ಪಿಗರ್ ಅವಾಗಿಂದ ನನ್ನೇ ನೋಡ್ತಾ ಇತ್ತು ಇವಾಗ ನೀನು ಬಂದಿದ್ದ ತಕ್ಷಣ ಏನಿಗೆ ಹೊಂಟೋಗ್ಬಿಡ್ತು ನಾನು ಹೆಂಗೋ ಪಿಗರ್ ಜೊತೆ ಮಾತಾಡ್ಕೊಂಡು ಕುಂತ್ಕೊಂತ ಇದ್ದೆ ನೀನು ಹೋಗ್ಲಾ ಮೊದಲು ಆಮೇಕಿಂದ ನಾನು ನೋಡ್ಕೊಬಿಟ್ಟು ಪಿಗರ್ ಹತ್ರ ಮಾತಾಡ್ಕೊಂಬಿಟ್ಟು ಬರ್ತೀನಿ
ಅಯ್ಯೋ ಸಾವ್ಕಾರೆ ಸುಮ್ಕೇನಿಯ ಗೊತ್ತಾಗ್ಬಿಟ್ರೆ ಅಮ್ಮವ್ರಿಗೆ ಸಂದಕ್ಕಿರಕ್ಕಿಲ್ಲ. ಸುಮ್ಮನೆ ಬನ್ನಿ, ನಿಮಗೆ ನಾನು ವಿಷಯ ಹೇಳಿದ್ದೇನಿ ಅಂತ ತಪ್ಪಾಯ್ತು. ಎಲ್ಲನೂ ನಿಮ್ಮ ಆಂಡ್ರ ಹೆಸ್ರನಾಗ ಐತಿ ಅಂತ ಹೇಳ್ಬಿಟ್ಟು ಇಷ್ಟು ದಿನ ಸುಮ್ಕಿದ್ರಿ, ಇವಾಗ ನಿಮ್ಮ ಆಂಡ್ರ ಹೆಸ್ರನಾಗ ಐತಿ ಅಂತ ಹೇಳ್ಬಿಟ್ಟು ಇದೆಲ್ಲ ಬಳಸ್ಕೊಳಕ್ಕೆ ಶುರು ಮಾಡ್ಕೊಬಿಟ್ಟಿದ್ದೀರಾ. ಅದೆಲ್ಲ ಸಂದಕ್ಕಿರಕ್ಕಿಲ್ಲ, ಎದ್ದು ನಡೀರಿ. ಏಯ್ ಇದೇನ್ಲ ನಮ್ಮನೆ ಮುಂದೆ ಬಂದ್ಬಿಟ್ಟು ಟಿಕಾಣಿ ಉಟ್ಕೊಂಡು ಕುಂತ್ಕೊಬಿಟ್ಟಿದ್ದೀರಾ? ಇದನ್ನೇನು ನಿಮ್ಮ ಅಪ್ಪನ ಮನೆ ಅಂತ ಅನ್ಕೊಬಿಟ್ರ ಏನು? ಓ ಶಾರದಾ, ಬರ್ಬೇಕು ಬರ್ಬೇಕು ಬರ್ಬೇಕು, ಯೋಸ್ ದಿನ ಆದ್ಮೇಲೆ ಬರ್ತಾ ಇದೆಯಾ ಈ ಮನೆ ಕಡೆ? ಬರ್ಬೇಕು ಬರ್ಬೇಕು. ಏಯ್ ಇದು ನನ್ನ ಮನೆ, ಎಷ್ಟು ದಿನ ಆದ್ಮೇಲೆ ಬರ್ತೀನಿ, ಎಷ್ಟು ವರ್ಷ ಆದ್ಮೇಲೆ ಬರ್ತೀನಿ, ಎಷ್ಟು ತಿಂಗಳಾದ್ಮೇಲೆ ಬರ್ತೀನಿ. ಅದನ್ನ ಕಟ್ಕೊಂಡು ನಿನಗೇನ್ಲ ಆಗ್ಬೇಕು? ನೀನೇನ್ಲ ಮಾಡ್ತಾ ಇದೆಯಾ ನಮ್ಮನೆ ಮುಂದೆ ಕುಂತ್ಕೊಂಡು? ಇದು ನನ್ನ ಮನೆ ಕಂಡ್ಲ, ನನ್ನ ಮನೆ ಮುಂದೆ ಕುಂತ್ಕೊಳ್ಳೋಕೆ ನಿಂಗೆ ಯಾವ ಅಧಿಕಾರನೂ ಇಲ್ಲ. ಏನ್ಲ ಅನ್ಕೊಬಿಟ್ಟಿದ್ದೆ ನೀನು? ಎದ್ದೊಳ್ಳ ಯಾಕೆ ಎದ್ದೊಳ್ಳ? ಇದೇ ನಿಮ್ಮಪ್ಪ ಕಟ್ಸಿರೋ ಮನೆ ಅಲ್ಲ, ಇದು ನಮ್ಮಪ್ಪ ಕಟ್ಸಿರೋ ಮನೆ. ಏನು ಒಂದೇ ಒಂದು ಕಿತ್ತಾವತ್ತು ಕರ್ಕೊಬಂದು ತೋರಿಸಿದ ತಕ್ಷಣ ಇದೇನು ಬಿಟ್ಟು ಬಿದ್ದೈತೆ ಅಂತ ಹೇಳ್ಬಿಟ್ಟಿದ್ದು ನಿಮ್ಮ ಅಪ್ಪನ ಮನೆ ಅಂತ ಹೇಳ್ಬಿಟ್ಟು ಬಂದು ಸೇರ್ಕೊಂಡ್ಬಿಡ್ತೀನಿಲ್ಲ. ಎದ್ದೊಳ್ಳ ಯಾಕೆ ಕಾಂಡೇವ್ನಿ ಲೋಪರ್ ಬಡ್ಡಿನ ತಗೊಬಿಟ್ಟು ಬಂದ್ಬಿಟ್ಟು ನನ್ನ ಹತ್ರ ನೀ ಆಟ ಆಡಕ್ಕೆ ನೋಡ್ತೀಯಾ ನೀನು? ನನಗೆ ಮೋಸ ಮಾಡ್ದು ನೀನು. ರೀ ಹೇಳ್ರಿ ಲೋಪರ್ಗೆ ಎದ್ದೋಳು ಅಂತ ಹೇಳ್ಬಿಟ್ಟು. ಎದ್ದೋಗಯ್ಯ ಎದ್ದೋಗು, ಇದು ನನ್ನ ಎಂಡ್ರ ಮನೆ, ಎದ್ದೋಗು. ಲೆಕ್ಕಾಚಾರಿ ಲೆಕ್ಕಾಚಾರಿ, ಇವ್ರಿಗೆ ಇನ್ನೂ ಲೆಕ್ಕಾಚಾರ ನೀ ಗೊತ್ತಿಲ್ಲ ಅಂತ ಅನ್ನಿಸ್ತದ ಕಣ್ಲ. ಪಾಪ ಅಮಾಯಕರು, ಲೆಕ್ಕಾಚಾರನೇ ಗೊತ್ತಿಲ್ಲ ಇವಕ್ಕೆ. ಅಮ್ಮ ತಾಯಿ ಶಾರದಾದೇವಿ, ತಾವು ನನಗೆ ಮನೆಯೆಲ್ಲನೂ ಬರ್ಕೊಡ್ಬೇಕಾದ್ರೆ ಅವಾಗ ಸಂದಕ್ಕಿತ್ತ ನೀನು 2 ಎಕರೆ ಜಮೀನ್ ಜೊತೆಗೆ ಈ ಮನೆನೂ ಸೇರ್ಬಿಟ್ಟು ಸಾವುಕಾರ್ರಿ ತಗೊಳ್ಳಿ ಅಂತ ನನಗೇನಿಯ ಬರ್ಕೊಟ್ಬಿಟ್ಟಿದ್ಯಲ್ಲ. ಈಗ ನೋಡಿದ್ರೆ ಮನೆ ಬೇಕು ಅಂತ ಬಂದ್ಬಿಟ್ರೆ ಹೆಂಗೆ? ಇದು ಯಾವ ಸೀಮೆ ನ್ಯಾಯ ಅಂತೀನಿ? ಪತ್ರ ಎಲ್ಲ ನನ್ನ ತವೇನಿ ಐತೆ. ಈಗ ಆಸ್ತಿ ಎಲ್ಲನೂ ನನ್ನ ಹೆಸ್ರನಾಗ ಇಲ್ದಿದ್ರು ನನ್ನ ಹೆಂಡ್ರು ರೋಜಾರಾಣಿ ಹೆಸ್ರನಾಗ ಐತೆ. ಇದು ನನ್ನ ಹೆಂಡತಿ ಮನೆ ಅಂತಂದಮೇಲೆ ನಾನು ಯಾವಾಗ ಬೇಕಾದರೂ ಬರ್ಬೋದು, ಯಾವಾಗ ಬೇಕಾದರೂ ಹೋಗ್ಬೋದು. ಗೊತ್ತಾಯ್ತಾ? ಗೊತ್ತಾಯ್ತಾ? ಇದನ್ನು ಸೇರ್ ನಾನು ಬರೆಸ್ಕೊಂಡಿರೋದವತ್ತು. ಹೆಂಗೆ ನಾವು? ಇದೇನು ಶಾರದಾ? ಇಲ್ಲ, ಮೋಸ ಮೋಸ ಇದು. ಅವತ್ತು ನನ್ನ ಪತ್ರಕ್ಕೆ ಸೈನ್ ಹಾಕ್ಬೇಕಾದ್ರೆ ಈ 2 ಎಕರೆಗೆ ಫ್ಯಾಕ್ಟ್ರಿ ಕಟ್ಟಕ್ಕೆ ಅಂತ ತಾನೇ ನೀನು ಸೈನ್ ಹಾಕ್ಸ್ಕೊಂಡಿದ್ದು. ಅಯ್ಯೋ ಮಂಕದಿಣ್ಣೆ, ಫ್ಯಾಕ್ಟ್ರಿ ಕಟ್ಟಕ್ಕೆ ಸೈನ್ ಯಾಕಬೇಕು? ನೀನು ಆಸ್ತಿ ಪತ್ರನ ತಗೊಂಡು ನೀನು ಆಸ್ತಿಯ ನನ್ನ ಹೆಸ್ರಿಗೆ ಬರೆಸ್ಕೊಂಡಿದ್ದವತ್ತೂ ಇವಾಗಲೂ ಗೊತ್ತಿಲ್ಲ ಪಾಪ ನಿಂಗೆ. ಆ 2 ಎಕರೆ ನನ್ನ ಹೆಸ್ರನಾಗೇನಿ ಐತೆ, ಜೊತೆಗೆ ಈ ಮನೆನೂ ನನ್ನ ಹೆಸ್ರನಾಗೈತೆ ಅಂತ ಹೇಳ್ಬಿಟ್ಟು ನೀನೊಂದು ಕಿತ್ತ ನನ್ನ ಈ ಮನೆ ಕರ್ಕೊಬಂದಾಗಿದೀನಿಯಾ. ಈ ಮನೆ ಮ್ಯಾಲೆ ಯಾಕೋ ಲವ್ ಶಾನೆ ಆಗೋಗ್ಬಿಡ್ತು ನನಗೆ. ಈ ಮನೆ ಬೇಕು ಅಂತ ನಂಗೆ ಶಾನೆ ಅನ್ನಿಸ್ಬಿಡ್ತು. ಅದಕ್ಕೆ ನೀನಿಯಾ ಈ ಮನೆನೂ ನನ್ನ ಹೆಸ್ರಿಗೆ ನೀನಿಯಾ ಮಾಡ್ಕೊಬಿಟ್ಟೆ. ಸಂದಾಗೈತೆ ಮನೆ. ನಿಮ್ಮಪ್ಪ ಬೊಂಬಾಟ ಕಟ್ಟೈತೆ ಬಿಡು. ನಿಮ್ಮ ಅಪ್ಪಂಗೊಂದು ಅಡ್ಡ ನಮಸ್ಕಾರ. ಹೆಂಗೆ ತಣ್ಣಗಿರೋದೊಳಗಡೆ ಮನೆ ಕಂಡ್ರಂತೂ ಅಕ್ಕಪಕ್ಕ ಪಿಗರ್ಗಳು ಬೇರೆ ಇರ್ತವೆ. ಇಲ್ಲಿ ಕುಂತ್ಕೊಬಿಟ್ಟೆ ಅಂತಂದ್ರೆ ಅಕ್ಕಪಕ್ಕ ಪಿಗರ್ಗಳೆಲ್ಲನೂ ಕಾಣ್ತಾ ಇರ್ತವೆ. ಸಂದ ಕಟ್ಟಿದ್ರ ಮನೆನ? ಏಯ್ ಸಾವುಕಾರ, ನಿನ್ ಬಾಯಿಗೆ ಬಣ್ಣಾಕ ನೆಗದ್ ಬಿದ್ದು ನೆಳ್ಳಿ ಕೈಯಾಗ ಹೋಗ. ಇದು ನನ್ನ ಮನೆ ಕಣ್ಲ, ನನ್ನ ಮನೆ. ಅನ್ಯಾಯವಾಗಿ ನಮ್ಮ ಅಪ್ಪ ಕಟ್ಕೊಟ್ಟಿರೋ ಮನೆ ನೀನು ಹಿಂಗೆಲ್ಲ ಮಾಡ್ಬೇಡ. ನಾನು ಯಾವುದೇ ಕಾರಣಕ್ಕೂ ನೀನು ಸುಮ್ಮನೆ ಬಿಡಕ್ಕಿಲ್ಲ. ಏನು ಮಾಡ್ತೀಯಾ? ನಿನ್ನ ಕೈಯಲ್ಲಿ ಏನು ಮಾಡೋಕ್ಕಾಗಿಲ್ಲ, ಏನು ಕಿತ್ತಾಕೊಳಕ್ಕಿಲ್ಲ. ಎದ್ದೋಯ್ತಿರ ಸುಮ್ಕೇನಿಯಾ? ಇದು ನನ್ನ ಮನೆ. ಇವಾಗ ಪತ್ರ ತಗೊಂಡೋಗಿ ನೋಡೋಗು. ನೀನಂತೂ ಉದ್ಧಾರ ಆಗಕ್ಕಿಲ್ಲ, ಸರ್ವನಾಶ ಆಗ್ತೀಯ. ನಮ್ಮ ಅಪ್ಪ ಅಮ್ಮ ಕಷ್ಟಪಟ್ಟು ಕಟ್ಬಿಟ್ಟಿರೋ ಮನೆ ಕಣ್ಲ ಇದು, ಕಷ್ಟಪಟ್ಬಿಟ್ಟು ಕಟ್ಟಿರೋ ಮನೆ ಇದು. ನಾನು ಇಷ್ಟಪಟ್ಬಿಟ್ಟು ಬಂದು ಸೇರ್ಕೊಂಡೆ. ಅವತ್ತೇ ಹೇಳ್ದೆ ಇವಳಿಗೆ ಬ್ಯಾಡ, ಒಂದು ಸವಸ ಬ್ಯಾಡ ಅಂದರೆ ಕೇಳಲಿಲ್ಲ. ಬಂದ್ಬಿಟ್ಟು ಇವಾಗ ನೋಡಿದ್ರೆ ಹಿಂಗೆ. ಏಯ್ ನಿನಗೆ ನೀನನ್ನು ಬುಡು ನಾಶನ ಮಾಡಿ ನಿನಗೊಂದು ಗತಿ ಕಾಣಿಸ್ಲಿಲ್ಲ ಅಂತ ಹೇಳಿದ್ರೆ ನನ್ನ ಹೆಸರು ಶಾರದಿನೇ ಅಲ್ಲ ಕಣ್ಲ. ಇನ್ನು 12 ವರ್ಷ ಆಗಲಿ 14 ವರ್ಷ ಆಗಲಿ ನಾನು ಮಾತ್ರ ನೀನು ಸುಮ್ಮನೆ ಬಿಡೋಕ್ಕಿಲ್ಲ. ನಿನ್ನ ಮ್ಯಾಲೆ ಸೇಡ್ ಮಾತ್ರ ನನಗೆ ಯಾವತ್ತೂ ಕಮ್ಮಿ ಆಗೋಕ್ಕಿಲ್ಲ. ಇನ್ನು ಮ್ಯಾಲೆ ನೀನನ್ನು ಬುಡು ನಾಶನ ಮಾಡೋದೇನಿಯಾ ನನ್ನ ಜೀವನದ ದೊಡ್ಡ ಗುರಿ. ಅಲ್ಲಿ ಗಂಟ ಬಿಡೋಕ್ಕಿಲ್ಲ. ಅನ್ಯಾಯವಾಗಿ ನಮ್ಮಪ್ಪ ನನಗೆ ಅಂತ ಕಟ್ಟಿಸ್ಕೊಟ್ಟಿರೋ ಮನೆನೂ ಕಿತ್ಕೊಬಿಟ್ಟೆ ಅಲ್ವಾ? ಸಾವುಕಾರೆ, ನಮ್ಗೆ ಉಳ್ಕೊಳಂಗೆ ಮನೆನೂ ಇಲ್ಲ. ಅನ್ಯಾಯ ಯಾಕೆ ಮಾಡ್ತೀರಾ ಈ ಥರ? ನಿಮ್ಮ ಹೆಂಡ್ತಿನೂ ನೀವು ಸೇರ್ಕೊಂಡು ಇಬ್ರು ಸೇರ್ಕೊಬಿಟ್ಟು ಅನ್ಯಾಯವಾಗಿ ನಮ್ಮ ಸಂಸಾರನ ಬೀದಿಗೆ ಬರಂಗೆ ಮಾಡ್ಬಿಟ್ಟಿದ್ದೀರಾ. ಅಯ್ಯೋ ಅಯ್ಯೋ ಅಮ್ಮವರ ಗಂಡ, ಏನು ಮಾಡೋಕ್ಕಾಗಲ್ಲ. ನನ್ನ ಹೆಸರು ಬಂದ ಮೇಲೆ ನಾನು ಏನು ಬೇರೆ ಹೆಸ್ರಿಗೆ ಹೋಗಕ್ಕೆ ಬಿಡೋಕ್ಕಿಲ್ಲ. ಅದು ಹೆಂಗೆ ನನ್ನ ಹೆಂಡ್ರು ನನ್ನ ಹೆಸರಿನಾಗಿಂದ ಅವಳ ಹೆಸ್ರಿಗೆ ಬರೆಸ್ಕೊಂಡ್ಲು ಇವತ್ತಿಗೂ ಗೊತ್ತಾಯ್ತಿಲ್ಲ ನನಗೆ. ತಾವು ದಯವಿಟ್ಟು ಇಲ್ಲಿಂದ ಹೋದ್ರೆ ಸಂದ. ಲೆಕ್ಕಾಚಾರಿ, ಇವ್ರಿಗೆಲ್ಲ ಲೆಕ್ಕಾಚಾರ ಹೇಳ್ಬಿಟ್ಟು ಕೊಳ್ಸಪ್ಪ. ಅಯ್ಯೋ ಇವ್ರ ಹತ್ರ ಕಿತ್ತಾಡ್ಕೊಂಡು ಯಾರು ಕಿತ್ತಾಡ್ಕೊತಾರೆ? ಪಕ್ಕದ ಮನೆಯವಳು ನನ್ನೇ ನೋಡ್ತಾವಳೆ. ಹೋಗ್ಬಿಟ್ಟು ಒಂದು ಕಿತ್ತ ನೋಡ್ಕೊಂಬಿಟ್ಟು ಬರ್ತೀನಿ. ಶಾರದಮ್ಮ, ನಾನು ಅವತ್ತೇ ಹೇಳಿಲ್ವಾ ಈ ಸಾಹುಕಾರ ಸರಿ ಇಲ್ಲ ಅಂತಂದ್ರೆ ನೀನು ಕೇಳಿಸ್ಕೊಂಡವತ್ತು? ಲೆಕ್ಕಾಚಾರಿ ಅಣ್ಣ ಹೆಂಗನ ಮಾಡಿ ಮನೆ ನನ್ನ ಹೆಸ್ರಿಗೆ ಬರೋಂಗೆ ಮಾಡ್ಕೊಡು. ನಮ್ಮ ಅಪ್ಪ ನನಗೋಸ್ಕರ ಪಿರುವುದಿಂದ ಕಟ್ಕೊಟ್ಟಿರ ಮನೆ. ನೋಡಮ್ಮ, ಈ ಸಾಹುಕಾರ ಹೆಸ್ರಿಗೆ ಹೋದ್ಮೇಲೆ ಈ ಉಂಡಿಗೆ ದುಡ್ಡು ಹಾಕ್ದಂಗೆ ವಾಪಸ್ಸಂತೂ ಬರೋಕ್ಕಿಲ್ಲ. ಅಯ್ಯೋ ಅನ್ಯಾಯವಾಗಿ ಮನೆನೂ ನಂಬ್ಕೊಂಡಿದ್ದೆ, ಈಗ ಅನ್ಯಾಯವಾಗಿ ಬೀದಿಗೆ ಬಂದ್ಬಿಟ್ನೆ ನಾನು. ಅಯ್ಯೋ ಅಣ್ಣ, ಹೆಂಗನ ಮಾಡಿ ಮನೆ ಒಂದು ವಾಪಸ್ ಕೊಡ್ಸೋಣ. ನೋಡಪ್ಪ, ನನ್ನ ಕೈಯಾಗ ದೇವ್ರಣ್ಣ ಏನೂ ಇಲ್ಲ ನನ್ನ ಕೈಯಾಗೆ. ಅಯ್ಯೋ ಅನ್ಯಾಯವಾಗಿ ಹೊಂಟೋಯ್ದೆ. ನನ್ನ ಆಸ್ತಿ ಪಾಸ್ತಿ ಎಲ್ಲ ಕಳ್ಕೊಬಿಟ್ನೆ. ಅವತ್ತು ನಿಮ್ಮ ಮಾತು ಕೇಳಬೇಕಿತ್ತು ನಾನು. ಈ ಸಾವುಕಾರ ನಂಬ್ಕೊಬಿಟ್ಟು ಎಲ್ಲ ಕಳ್ಕೊಬಿಟ್ನೆ.